ಸ್ನೇಹಿತರೆ, ಈ ಉಪೇಂದ್ರಂದು ಪಿಕ್ಚರ್ ನೋಡಿದ್ರಲ್ಲ, ಅದು ಯಾವುದೋ ಒಂದು ಆಯ್ಸಲ್ಲ ಸಾಂಗುದು. ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು, ನಾನು ಇಲ್ಲದೆ ಏನಿಲ್ಲ ಅಂತ ಸಾಂಗ್ ಐತಲ್ಲ. ಅದರ ನಿಜವಾದ ಅರ್ಥ ಏನು ಗೊತ್ತಾ ನಿಮಗೆ? ಸಿ, ನೀವು ತಾಯಿ ಗರ್ಭ ಸೇರಿದಾಗ 9 ತಿಂಗಳು ಹೊಟ್ಟೆ ಒಳಗಿರ್ತೀರಿ, ಹೊಟ್ಟೆ ಒಳಗಿಂದ ಹೊರಗಡೆ ಬರ್ತೀರಿ. ಬಂದು 2 ವರ್ಷ ಆದರೂ ನಿಮ್ಗೇನು ಗೊತ್ತೇ ಇರಲ್ಲ. ಆ 2 ವರ್ಷ 3 ವರ್ಷ ತುಂಬ ಆಗಿ ನೀವು ಸ್ಕೂಲ್ಗೆ ಹೋಗಂಗಿಲ್ಲ. ಆದಮೇಲೆ ನಿಮಗೆ ಈ ದೇವರು ಭಕ್ತಿ ಇವೆಲ್ಲವೇ ನಿಮ್ಮ ಅಪ್ಪ ಅಮ್ಮದಿರು ತಲೆಗೆ ತುಂಬ್ತಾರೆ. ಅದಕ್ಕಿಂತ ಮುಂಚೆ ನೀವು ಆಲ್ರೆಡಿ ಹುಟ್ಟಿರ್ತೀರ ತಾನೇ. ನೀವು ಹುಟ್ಟಿ ನಿಮಗೆ ಬುದ್ಧಿ ಬಂದ ಮೇಲೆ ತಾನೇ ಈ ದೇವರು ಇವೆಲ್ಲ ಸಿಗೋದು ನಿಮಗೆ. ಅಲ್ಲಿಗಿಂತ ಮುಂಚೆ ನಿಮ್ಗೇನು ಮಣ್ಣು ಗೊತ್ತಿರ್ತದ? ಸೊ ಅಂದರೆ ಅರ್ಥ, ದೇವ್ರಿಗಿಂತ ನೀವೇ ದೊಡ್ಡವರು ಅಂತ ಅರ್ಥ. ಅಲ್ಲಿಗೆ ನಿಮಗೆ ಬುದ್ಧಿ ಬಂದ ಮೇಲೆ ಈ ದೇವರು ಪಾವರು ಎಲ್ಲ ಬಂದಿದ್ದು. ನಾನು ಇಲ್ಲದೆ ಏನಿಲ್ಲ, ನೀನು ನಾನು ಅನ್ನೋದೇ ಇಲ್ಲ ಅಂದಮೇಲೆ ನಿನಗೆ ಗೆದ್ದೆಲ್ಲಿ ಬತ್ತು ದೇವರು ಬದನೆಕಾಯಿ ಎಲ್ಲ. ಸೊ ಇನ್ಫ್ಯಾಕ್ಟ್ ಅಲ್ಲಿ ನೀನೇ ದೇವರು ಅಂತ ಹೇಳಿರೋದು ಅವ್ರ ಅರ್ಥ. ದೇವರು ಬೇರೆ ಯಾರೂ ಅಲ್ಲ, ನಾವೇ. ನಮ್ಮ ಮನಸ್ಸೊಳಗಡೆ ದೇವರಿದೆ, ನಾವೇ ದೇವ್ರುಗಳು, ನಾವೇ ಸೃಷ್ಟಿಕರ್ತನ ಒಂದು ರೆಪ್ರೆಸೆಂಟೇಟಿವ್ಸ್ ಅಂತ ಹೇಳಿರೋದು ಆ ಸಾಂಗಲ್ಲಿ. ಅಂಥ ಒಳ್ಳೆ ಮೇಧಾವಿ ಸಾಂಗ್ ಅದು.